ಹರೇ ಕೃಷ್ಣ. ಶ್ರೀ ವಿಜಯದಾಸರು, ಕ್ರಿಸ್ತಿ ಶಕ 1682 ರಿಂದ 1755. ಅಜ್ಞಾನತಿಮಿರಚ್ಛೇದಂ ಬುದ್ಧಿ ಸಂಪತ್ಪ್ರದಾಯಕಂ ವಿಜ್ಞಾನೈಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೇ. ಹರಿದಾಸ ಚತುಷ್ಟಯರಲ್ಲಿ ಎರಡನೆಯವರು ಎಂದು ಹೆಗ್ಗಳಿಕೆಗೆ ಪಾತ್ರರಾದವರು. ಶ್ರೀ ಪುರಂದರದಾಸರ ನಂತರದಲ್ಲಿ ಹರಿದಾಸ ಸಾಹಿತ್ಯವನ್ನು ಉತ್ತುಂಗಕ್ಕೆ ಏರಿಸಿದ ಮಹನೀಯರು. ಅನೇಕ ಸುಳಾದಿಗಳ ಹರಿಕಾರರಾಗಿ ಸುಳಾದಿದಾಸರೆಂದೇ ಪ್ರಸಿದ್ಧರಾದವರು ಶ್ರೀ ವಿಜಯದಾಸರು. ಆಗಿನ ರಾಯಚೂರು ಪ್ರಾಂತವು ಹರಿದಾಸರ ತವರೂರಾಗಿತ್ತು. ಅಲ್ಲಿಯ ಮಾನವೀಯ ಪಟ್ಟಣದ ಹತ್ತಿರದ ಚೀಕಲ ಪರವಿಯಲ್ಲಿ ಅಶ್ವತ್ಥ ನಾರಸಿಂಹನ ಅನುಗ್ರಹದಿಂದ ಶ್ರೀನಿವಾಸ ಕೂಸಮ್ಮ ದಂಪತಿಗಳಿಗೆ ಜನಿಸಿದ ದಾಸಪ್ಪನೇ ಮುಂದೆ ವಿಜಯದಾಸರಾಗಿ ಪ್ರಸಿದ್ಧರಾದರು. ದಾಸಪ್ಪನಿಗೆ ಆಗಿನ ಕಾಲ ನೀತಿ ಅನುಸಾರ ಚಿಕ್ಕವನಿರುವಾಗಲೇ ಅರಳಮ್ಮ ಎಂಬ ಕನ್ಯೆಯೊಡನೆ ವಿವಾಹವಾಯಿತು. ಬಡತನ ಮತ್ತು ಇನ್ನಿತರ ಪ್ರಸಂಗಗಳಿಂದ ನೊಂದ ದಾಸಪ್ಪನು ಮನೆಯನ್ನು ತೊರೆದು ತೀರ್ಥಯಾತ್ರೆಗೆ ತೆರಳಿದನು. 4 ವರ್ಷ ತೀರ್ಥಯಾತ್ರೆ ಮಾಡಿ ಕಾಶಿಯಿಂದ ಹಿಂದಿರುಗಿ ರಾಮೇಶ್ವರಕ್ಕೆ ಹೋಗುವಾಗ ಮರಳಿ ಊರಿಗೆ ಬಂದನು ದಾಸಪ್ಪನು. ಆಗ ದಾಸಪ್ಪನಿಗೆ ಇನ್ನೂ 20 ವರ್ಷ. ಪುನಃ ಸಂಸಾರದಲ್ಲಿ ತೊಡಗಿದನು. ಆದರೆ ಅದೆಲ್ಲವೂ ಜಿಗುಪ್ಸೆಯಾಗಿ ಪುನಃ ದಾಸಪ್ಪನು ತನ್ನ 32ನೇ ವರ್ಷದಲ್ಲಿ ಕಾಶಿಯತ್ತ ಮತ್ತೆ ಪ್ರಯಾಣ ಬೆಳೆಸಿದನು. 2ನೇ ತೀರ್ಥಯಾತ್ರೆಯಲ್ಲಿ ದಾಸಪ್ಪನ ಅದೃಷ್ಟವೇ ಬಯಲಾಯಿತು. ಒಮ್ಮೆ ಕಾಶಿಯ ಮಣಿಕರ್ಣಿಕಾ ಘಾಟದಲ್ಲಿ ಮಲಗಿರುವಾಗ ಸ್ವಪ್ನದಲ್ಲಿ ಶ್ರೀ ಪುರಂದರದಾಸರು ಬಂದು ದಾಸಪ್ಪನ ಕೈ ಹಿಡಿದು ಗಂಗೆಯ ಆಚೆಯ ದಡದಲ್ಲಿನ ವ್ಯಾಸಕಾಶಿಗೆ ಕರೆದೊಯ್ದು ಅಲ್ಲಿ ಶ್ರೀ ವೇದವ್ಯಾಸ ದೇವರ ದರ್ಶನವನ್ನು ಮಾಡಿಸಿದರು. ಅಲ್ಲಿ ಮಧ್ವಶಾಸ್ತ್ರದ ಉಪದೇಶವಾಯಿತು. ಅಲ್ಲಿಯೇ ಶ್ರೀ ಪುರಂದರದಾಸರು ದಾಸಪ್ಪನ ಬಾಯಿಯನ್ನು ತೆಗೆಸಿ ನಾಲಿಗೆಯ ಮೇಲೆ ವಿಜಯವಿಠಲ ಎಂಬ ಬೀಜಾಕ್ಷರವನ್ನು ಬರೆದು ಅಂಕಿತ ಪ್ರದಾನ ಮಾಡಿದರು. ಜ್ಞಾನ ಭಕ್ತಿ ವೈರಾಗ್ಯಗಳ ನೆಲೆಯಾಯಿತು. ದಾಸಪ್ಪನ ಮನದಲ್ಲಿನ ಅಶಾಂತಿಯು ತೊಲಗಿತು. ಜ್ಞಾನ ಭಕ್ತಿ ವೈರಾಗ್ಯಗಳ ನೆಲೆಯುಂಟಾಯಿತು. ಕಾಲಲ್ಲಿ ಗೆಜ್ಜೆ, ಕೈಯಲ್ಲಿ ತಾಳ ತಂಬೂರಿಗಳು ಬಂದವು. ಬಾಯಲ್ಲಿ ಹರಿಗಾನವು ಗಂಗೆಯ ಧಾರೆಯಂತೆ ಹರಿಯಿತು. ಹೇಗಾದರೂ ಗಂಗಾ ನದಿಯ ತಟದಲ್ಲೇ ಇದ್ದರಲ್ಲ ಅವರು. ಗಂಗೆಯ ಧಾರೆಯಂತೆ ಬಾಯಲ್ಲಿ ಹರಿಗಾನವು ಹರಿಯಿತು. ಅಪರೋಕ್ಷ ಜ್ಞಾನಿಗಳಾದರವರು. ತಕ್ಷಣವೇ ಅವರಿಗೆ ಅಪರೋಕ್ಷ ಜ್ಞಾನ ಉಂಟಾಯಿತು. ಗುರುವಿನ ಕರುಣೆಯುಂಟಾಯಿತು. ವೇದವ್ಯಾಸ ದರ್ಶನ ಉಂಟಾಯಿತು. ಅವರ ಎಲ್ಲ ಬಡತನ ಮಾಯವಾಯಿತು. ಬಡತನ ಕೇವಲ ಅದು ಏನು, ಈ ಒಂದು ಬಡತನ ಲೌಕಿಕ ಬಡತನ ಇದೆ. ಶ್ರೀಮಂತರಾದರು ಅಲೌಕಿಕ ಒಂದು ಅಲ್ಲಿ ಜ್ಞಾನದಿಂದ ಶ್ರೀಮಂತರಾದರು. ಗುರುಕರುಣವನ್ನು ಪಡೆದ ವಿಜಯದಾಸರಿಗೆ ಬೇಡ ಬೇಡವೆಂದರೂ ಅಪಾರ ಲೌಕಿಕ ಐಶ್ವರ್ಯ, ಮೇಣೆ, ಆನೆ, ಕುದುರೆ, ತುರು, ಕರು, ಪರಿಚಾರ ವರ್ಗ, ಶಿಷ್ಯ ಸಂಪತ್ತು, ರಾಜಮರ್ಯಾದೆ ಎಲ್ಲವೂ ದೊರಕಿದರು. ಲೌಕಿಕವಾಗಿ ಗುರುಗಳ ಏನೋ ಅನುಗ್ರಹ ಆಯ್ತಿಲ್ಲ, ಪಾರಮಾರ್ಥಿಕ ಅನುಗ್ರಹ ಆಗೋಯಿತು. ಲೌಕಿಕದಲ್ಲಿ ಕೂಡ ಗುರುಗಳು ತೋರಿಸಿಕೊಟ್ಟರು ಅನುಗ್ರಹ ಉಂಟಾದರೆ ಹೇಗೆ ಎಲ್ಲವೂ ದೊರೆಯುತ್ತದೆ ಅಂತ. ಇದೆಲ್ಲವೂ ಶ್ರೀಹರಿಯ ಅನುಗ್ರಹದ ಪರಿಣಾಮ ಎಂದು ಶ್ರೀ ವಿಜಯದಾಸರು ತಮ್ಮ ಒಂದು ಕೃತಿಯಲ್ಲಿ ತಿಳಿಸಿದ್ದಾರೆ. ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ, ಎನ್ನ ಪುಣ್ಯಗಳಿಂದ ಈ ಪರಿಯುಂಟೇನು, ನಿನ್ನದೇ ಸಕಲ ಸಂಪತ್ತು. ಪರಮಾತ್ಮ, ನಿನ್ನ ಅನುಗ್ರಹದಿಂದ ಎಲ್ಲ ಜನರು ಬಂದು ನನಗೆ ನಮಸ್ಕಾರ ಮಾಡ್ತಾ ಇದ್ದಾರೆ, ನನಗೆ ಒಂದು ಮರ್ಯಾದೆ ಕೊಡ್ತಾ ಇದ್ದಾರೆ. ಎಲ್ಲ ನನ್ನ ಪುಣ್ಯದಿಂದ ಅಲ್ಲೆಲ್ಲ ನಿನ್ನ ಅನುಗ್ರಹದಿಂದಪ್ಪ. ಇದು ಸಂಕತ್ತೆಲ್ಲ ನೀನೇ ಕೊಟ್ಟಿದ್ದು. ನಿನ್ನದೇ ಸಕಲ ಸಂಪತ್ತು, ನಿನ್ನದೇ ಸಕಲ ಸಂಪತ್ತು. ಒಬ್ಬ ಹೆಂಗಸಿಗೆ ಹೊಟ್ಟೆಗೆ ಹಾಕುವುದಕ್ಕಿನ್ನು ತಬ್ಬಿಬ್ಬುಗೊಂಡೇನು ಹಿಂದೆ, ನಿದ್ದರದಿಂದಲೇ ಸರ್ವರ ಕುಟುಂಬ ಹಬ್ಬವ ನುಣಿಸುವಿ ಹರಿಯೇ. ಮನೆಯ ಮಡದಿಗೆ ನಮಗೆ ಒಂದು ನಾವಿಬ್ಬರು ಊಟ ಮಾಡಬೇಕಂದ್ರೆ ನನ್ನಲ್ಲಿ ಅಷ್ಟು ಯೋಗ್ಯತೆ ಇದ್ದಿದ್ದಿಲ್ಲ, ಧನಧಾನ್ಯಗಳಿದ್ದಿದ್ದಿಲ್ಲ. ಈಗ ಎಷ್ಟು ಜನರು ಕೂಡ ನಾವು ಊಟಕ್ಕೆ ಕೊಡ್ತಾ ಇದ್ದೇನೆ, ಎಷ್ಟು ಜನಗಳಿಗೆ ನಾನು ನಿನ್ನ ಅನುಗ್ರಹದಿಂದ ಊಟಕ್ಕೆ ಹಾಕ್ತಾ ಇದ್ದೇನೆ ಅಂತ ದಾಸರು ಹೇಳ್ತಾ ಇದ್ದ. ಅಂದರೆ ಪರಮಾತ್ಮನ ಅನುಗ್ರಹ ಇದ್ದರೆ ಏನೆಲ್ಲ ಆಗುತ್ತದೆ, ಅವನ ಅನುಗ್ರಹ ಇಲ್ಲ ಅಂದರೆ ಏನೂ ಇಲ್ಲ ಅಂತ. ಇದು ಮುಂದೆ ಹಾಗೇ ಇದನ್ನು ಈ ಪದವನ್ನು ನಾವು ನೋಡ್ಬೋದು. ಆನಂತರ ಶ್ರೀ ವಿಜಯದಾಸರು ನುಡಿದಿದ್ದೇ ದಾಸವಾಣಿ, ಅದೇ ಬೀಜ ಮಂತ್ರ.
ಅವರ ಅನುಗ್ರಹ ಪಡೆದವನೇ ಸುಜೀವಿ ಅವರ ದೃಷ್ಟಿ ಹರಿದರೆ ಸಾಕು ಅದು ಪವಿತ್ರ ವಸ್ತುವಾಗುವುದು ಇಷ್ಟು ಜ್ಞಾನಿಗಳಾದರವರು ಪುರಂದರದಾಸರ ಅನುಗ್ರಹದಿಂದ ಶ್ರೀ ವೇದವ್ಯಾಸರ ದರ್ಶನದಿಂದ ಹರಿದಾಸನೊಬ್ಬನಿದ ಸ್ಥಳವು ಕಾಶಿ ಕ್ಷೇತ್ರವೇ ಹೌದು ಹಾಗೆ ಆಯಿತು ಶ್ರೀ ವಿಜಯದಾಸರಿಂದ ತಂತಾನೇ ಅನೇಕ ಪವಾಡಗಳು ನಡೆದವು ಪವಾಡ ಮಾಡಬೇಕಂತಿಲ್ಲ ಪವಾಡಗಳು ನಡೆಗಿದವು ಜರುಗಿದವು ತಮ್ಮ ಮಗ ಶೇಷಗಿರಿಗೆ ಶೇಷಗಿರಿದಾಸರಿಗೆ ಅಪಮೃತ್ಯು ಬಂದಾಗ ಸ್ವತಃ ತಮ್ಮ ಎರಡು ವರ್ಷದ ಆಯುರ್ದಾನ ಮಾಡಿ ಆತನನ್ನು ಬದುಕಿಸಿದರು ಎರಡು ವರ್ಷ ಬದುಕಿಸಿದರು ಬಹಳ ಅಪಮೃತ್ಯು ಇತ್ತು ಅವರ ಮಗ ಶೇಷಗಿರಿದಾಸರಿಗೆ ಶೇಷಗಿರಿಯವರಿಗೆ ಆದ್ದರಿಂದ ಅವರ ಒಂದು ಅಪಮೃತ್ಯು ತತ್ಕಾಲಿಕ ಒಂದು ಮೃತ್ಯುವನ್ನು ಪರಿಹರಿಸಿ ತಮ್ಮ ಎರಡು ಆಯುಷ್ಯ ವರ್ಷದ ಆಯುಷ್ಯವನ್ನು ಅವರು ದಾನ ಮಾಡಿದರು ಇದನ್ನೇ ಮುಂದೆ ನಾವು ನೋಡ್ರಿ ವಿಜಯದಾಸರ ಅನುಗ್ರಹದಿಂದ ಗೋಪಾಲದಾಸರ ಅನುಗ್ರಹದಿಂದ ಜಗನ್ನಾಥದಾಸರಿಗೆ ಗೋಪಾಲದಾಸರು 40 ವರ್ಷ ಆಯುಷ್ ದಾನವನ್ನು ಮಾಡಿದರು ಇದು ಪೀಠಿಕೆ ಇದು ಸಾತ್ವಿಕ ಸಂತತಿಗಳಿಗೆ ಸಾತ್ವಿಕರಿಗೆ ಏನಾದರೂ ಅಪಮೃತ್ಯು ಬಂದಾಗ ಗುರುಗಳು ಅದನ್ನು ಪರಿಹರಿಸ್ತಾರೆ ಅಂತಕ್ಕಂಥ ತೋರಿಸಿಕೊಟ್ಟರು ಇದನ್ನು ಒಮ್ಮೆ ಶ್ರೀ ವಿಜಯದಾಸರು ಹಂಪಿಯಲ್ಲಿ ಶ್ರೀ ಪುರಂದರದಾಸರ ಆರಾಧನೆಯನ್ನು ಮಾಡುವ ಸಂದರ್ಭದಲ್ಲಿ ತುಂಗಭದ್ರ ನದಿಯಲ್ಲಿ ಮಗುವಿನೊಂದಿಗೆ ಆತ್ಮಹತ್ಯೆಗೆ ಮಾಡಲೆತ್ತಿಸಿದ ಒಬ್ಬ ತಾಯಿಯನ್ನು ತಡೆದರು ಆ ತಾಯಿಯನ್ನು ಮತ್ತು ಕೂಸುವನ್ನು ತಡೆದರು ಚಕ್ರತೀರ್ಥದಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಲಿಕ್ಕೆ ಹೊಂಟಿದ್ರು ಮಗುವಿಗೆ ಬಂದೊದಗಿರುವ ಅನಾರೋಗ್ಯ ಹಾಗೂ ಕಡುಬಡತನ ಬಂಧುಗಳ ತಾತ್ಸಾರ ಆ ತಾಯಿಯು ಅಂಥ ಕಾರ್ಯ ಮಾಡಲು ಹೊರಟಿದ್ದಳು ಎಂದು ದಾಸರಿಗೆ ಗೊತ್ತಾಯಿತು ದಾಸರು ಆ ಮಗುವನ್ನು ಹರಿಸಿದರು ಪರಮಾತ್ಮನಲ್ಲಿ ಬೇಡಿದರು ಇವನ ಪಾಲಿಸಿದರೆ ನನಗೆ ಪುಣ್ಯ ಅವನಿಯೊಳಗೆ ಎಂದೆಂದಿಗೂ ನಾನೇ ಧನ್ಯ ನಟ್ಟ ಮುಳ್ಳು ಕಿತ್ತಿ ಬಿಟ್ಟಂತೆ ಮಾಡೋ ಗಟ್ಟಿಯಾಗಿ ಭಕ್ತನ್ನ ಕಾಪಾಡೋ ಎಂದು ಪ್ರಾರ್ಥಿಸಿದರು ಆತನ ವ್ಯಾಧಿಯು ಕಳೆಯುವಂತೆ ಮಾಡಿದರು ಆ ಮಗುವನ್ನು ಚಿರಂಜೀಯಾಗಲು ಚಿನ್ನ ನೀನು ಪರಮ ಭಾಗವತರ ಪದ ಧೂಳಿ ಧರಿಸುತ್ತಲೇ ಎಂದು ಅನುಗ್ರಹಿಸಿದರು ಆ ಮಗುವಿಗೆ ಮುಂದೆ ಆ ಮಗುವು ಶ್ರೀ ವಿಜಯದಾಸರದ ಪ್ರೇಮದ ಕೂಸು ಪ್ರೇಮದ ಕೂಸು ಸಾಕು ಮಗ ಸುಂದರ ಶ್ರೀ ಮೋಹನದಾಸರಾದರು ಬಹಳ ಸುಂದರ ಅಂಗರಾದರು ಮೊದಲು ಕಜ್ಜಿ ಗಿಜ್ಜಿ ಏನ ವ್ಯಾಧಿಯಿಂದ ಚರ್ಮ ವ್ಯಾಧಿಯಿಂದ ಬರತಕ್ಕಂಥ ಆ ಮಗು ಸುಂದರವಾದ ಮಗು ಸುಂದರವಾದ ಮೋಹನದಾಸರು ಮೋಹನ ರೂಪ ಮೋಹನದಾಸರಾದರು ಎಂತಹ ವಾತ್ಸಲ್ಯ ಶ್ರೀ ವಿಜಯದಾಸರದ್ದು ಒಂದೊಂದು ದಿನ ಆದವಾನಿ ಸಂಸ್ಥಾನದ ದಿವಾನರೇ ಅವರ ಶಿಷ್ಯತ್ವವನ್ನು ವಹಿಸಿ ವೇಣುಗೋಪಾಲದಾಸರಾದಾಗ ಅವರಿಗೂ ಬಂದೊಂದಿಗಿದ ಅಪಮೃತ್ಯುವಿನ ನಿವಾರಣೆಯನ್ನು ಮಾಡಿದರು ಮುಂದೆ ಅವರೇ ಶ್ರೀನಿವಾಸ ಆಚಾರ್ಯರ ಆಯುಷ್ಯ ಬಹು ಅಲ್ಪವೇ ಎಂದು ಅರಿತು ಶ್ರೀ ಗೋಪಾಲದಾಸರಿಂದ 40 ವರ್ಷಗಳ ಜೀವನ ದಾನವನ್ನು ಮಾಡಿಸಿದ್ದು ಬಹು ರೋಚಕವಾದ ಸಂದರ್ಭವೇ ಆಗಿರುತ್ತದೆ ಛಾಯಿಯ ಕೇಶವರಾಯನಿಗೂ ಬಂದು ತೆಗೆದ ಅಪಮೃತ್ಯು ಪರಿಹಾರ ಮತ್ತು ಆಯುರ್ದಾನ ಅವರಿಂದ ಆಗಿತ್ತಂತೆ ಶ್ರೀ ಪುರಂದರದಾಸರು ತಾವು ಸಂಕಲ್ಪಿಸಿದ 500,000 ಕೃತಿಗಳಲ್ಲಿ ಇನ್ನೂ 75,000 ಕೃತಿಗಳು ಕಡಿಮೆ ಆಗಿದ್ದವು ಅವುಗಳನ್ನು ಶ್ರೀ ವಿಜಯದಾಸರು ರಚಿಸಿ ಪೂರ್ಣ ಮಾಡಿದರೆಂದು ಪರಂಪರೆಯು ತಿಳಿಸುತ್ತದೆ ಇನ್ನು ಕೆಲವರು ಹೇಳ್ತಾರೆ 25,000 ಕಡಿಮೆ ಆಗಿತ್ತಂದು ಏನಾದರೂ ಇರಲಿ ಪುರಂದರದಾಸರು ಏನು ಸಂಕಲ್ಪ ಮಾಡಿದೆ ಆ ಸಂಕಲ್ಪವನ್ನು ಕೊನೆಗೆ ವಿಜಯದಾಸರು ಮುಗಿಸಿದರು ಪೂರ್ಣಗೊಳಿಸಿದರು ಆದರೆ ನಮಗೆ ಈಗ ವಿಜಯದಾಸರ ಸುಮಾರು 2,000 ಕೃತಿಗಳು ಮಾತ್ರ ಲಭ್ಯವಿರುತ್ತವೆ ಅವರ ಕೃತಿಗಳಲ್ಲಿ ಭಕ್ತಿ ತತ್ವ ಕಾವ್ಯಶೈಲಿ ಇತ್ಯಾದಿಗಳಲ್ಲಿ ಅತ್ಯುನ್ನತ ಪರಿಯನ್ನು ನಾವು ಕಾಣುತ್ತೇವೆ ದಾಸರು ತಮ್ಮ ನೆಚ್ಚಿನ ದೈವನಾದ ತಿರುಪತಿಯ ಶ್ರೀನಿವಾಸನನ್ನು ಅನೇಕ ಪದ್ಯಗಳಿಂದ ಸ್ತುತಿಸಿದ್ದಾರೆ ಇಂಥ ಪ್ರಭುವ ಕಾಣೆನು ಈ ಜಗದೊಳಗೆ ಇಂಥ ಪ್ರಭುವ ಕಾಣೆನು ನಿನ್ನ ದರ್ಶನಕ್ಕೆ ಬಂದವನಲ್ಲವೋ ಬಾಬಾ ಭಕ್ತರ ಹೃದಯ ಮಂದಿರ ಎಂಬ ಅವರ ಕೃತಿಯು ಈಗಲೂ ಅನೇಕ ಭಕ್ತರ ಮನದಾಳದಲ್ಲಿದೆ ಅವರ ಕೃತಿಗಳ ವಿಷಯ ವರ್ಣನೆಯಲ್ಲಿ ವಿವರಿಸಲಾಗಿಲ್ಲ ಕೇವಲ ಸ್ವಲ್ಪ ವಿಷಯವನ್ನು ಮಾತ್ರ ನಾವು ಶ್ರೀ ವಿಜಯದಾಸರ ಆರಾಧನೆ ನಿಮಿತ್ತ ಕೊಡ್ತಾ ಇದ್ದೇವೆ ಶ್ರೀ ವಿಜಯದಾಸರು ತಮ್ಮ ಜೀವಿತದ ಕೊನೆಯ ದಿನಗಳನ್ನು ಆಂಧ್ರಪ್ರದೇಶದ ಗುಂತಕಲ್ಲು ಬಳಿಯಲ್ಲಿರುವ ಭಾಸ್ಕರ ಕ್ಷೇತ್ರ ಒಂದು ಪ್ರಸಿದ್ಧವಾದ ಚಿಪ್ಪಗಿರಿಯಲ್ಲಿ ನಡೆದರು ಚಿಪ್ಪಗಿರಿಯ ನಿಲಯ ಸಲಹೋ ಅಪ್ಪ ವಿಜಯರಾಯ ಚಂದಪ್ಪನೆಂಬ ಕುರುಬನು ಅಲ್ಲಿ ಅವರಿಗೆ ಸ್ಥಳವನ್ನು ಕೊಟ್ಟನು ಅವರ ಸಾಕು ಮಗ ಎಂದೇ ಪ್ರಸಿದ್ಧರಾದ ಶ್ರೀ ಮೋಹನದಾಸರು ಅವರ ಬಳಿಯಲ್ಲಿಯೇ ಇದ್ದರು ಶ್ರೀ ವಿಜಯದಾಸರು ಕಾರ್ತಿಕ ಶುದ್ಧ ದಶಮಿ ಶ್ರೀಹರಿಯ ಪದವನ್ನು ಸೇರಿದರು ಅವರು ಭೃಗುಮುನಿಗಳ ಅವತಾರರೆಂದೇ ಹರಿದಾಸ ಪರಂಪರೆಯು ಸಾರುತ್ತದೆ ನಂಬುತ್ತದೆ ಅವರನ್ನು ಭೃಗುಮುನಿ ವಂಶರೆಂದನೇ ಅವರನ್ನು ನಾವು ಈಗಲೂ ಪ್ರಾರ್ಥನೆಯನ್ನು ಮಾಡುತ್ತೇವೆ ಈಗಲೂ ಸಹಸ್ರಾರು ಭಕ್ತರು ಚಿಪ್ಪಗಿರಿಯ ಶ್ರೀ ವಿಜಯದಾಸರ ಮತ್ತು ಶ್ರೀ ಮೋಹನದಾಸರ ಅನುಗ್ರಹ ಪಡೆಯಲು ಬರುತ್ತಾರೆ ಶ್ರೀ ವಿಜಯದಾಸರ ಅನುಗ್ರಹ ವಾಣಿಯ ಆಧಾರದಲ್ಲಿ ನಮ್ಮ ವಿದ್ಯಾಲಯದ ಬಂಧುಗಳಿಗಾಗಿ ವಿಜಯಪಥ ಎಂಬ ಶೀರ್ಷಿಕೆಯಲ್ಲಿ ಅನೇಕ ವಿಚಾರಗಳನ್ನು ಒಳಗೊಂಡಂತೆ ಪಾಠಗಳಿರುತ್ತವೆ ಅದರ ಸದುಪಯೋಗವನ್ನು ನಮ್ಮ ವಿದ್ಯಾಲಯದ ಬಂಧುಗಳು ಪಡೆದುಕೊಳ್ಳಬೇಕು ಇದು ಕೇವಲ
ಒಂದು ವಿಜಯದಾಸರ ಬಗ್ಗೆ ಚಿಕ್ಕದಾದ ಒಂದು ಮಾಹಿತಿ ಅಜ್ಞಾನ ತಿಮಿರಚ್ಛೇದಂ ಬುದ್ಧಿ ಸಂಪ್ರದಾಯಕಂ ವಿಜ್ಞಾನಮೇಲಂ ಶಾಂತಂ ವಿಜಯಾಖ್ಯ ಗುರುಂಬದೆ ಶ್ರೀ ವಿಜಯದಾಸರ ಸುರಾದಿಗಳ ಪಾರಾಯಣ ಸುರಾದಿಗಳ ಅಧ್ಯಯನ ಮತ್ತು ಅವುಗಳನ್ನು ಅರ್ಥ ಮಾಡತಕ್ಕಂಥ ಮಾಡಿಕೊಳ್ತಕ್ಕಂಥ ಒಂದು ಶಕ್ತಿಯನ್ನು ನಮಗೆ ಶ್ರೀ ವಿಜಯದಾಸರೇ ನಮಗೆ ಕೊಡಲಿ ನಮ್ಮೆಲ್ಲ ವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಕೇಳುತ್ತಾ ಹರೇ ಶ್ರೀನಿವಾಸ ಹರೇ ಕೃಷ್ಣ.